ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಸಾಲ್ವ್ ಮಾಡೋದಕ್ಕೆ ಹೊರಟಿರೋದು ಡಿ ಸಿ ಇ ಟಿ ಡಿಪ್ಲೊಮೊ ಸಿ ಇ ಟಿದು 2015 ಕ್ವಶನ್ ಪೇಪರ್, ಒರಿಜಿನಲ್ ಕ್ವಶನ್ ಪೇಪರ್. ಇದು ವರ್ಷನ್ ಎ ಮತ್ತು 4. ಇದರಲ್ಲಿ ಪಾರ್ಟ್ ಎ ಬಿ ಸಿ ಅಂತ ಇದೆ. ಸೊ ಇದರಲ್ಲಿ ನಾನಿವತ್ತು ಪಾರ್ಟ್ ಸಿ ಅಂದರೆ ಟೆಕ್ನಿಕಲ್ ಸೆಕ್ಷನ್ಸ್ನ ಸಾಲ್ವ್ ಮಾಡಕ್ಕೆ ಕೊಟ್ಟಿದ್ದೀನಿ. ಪಾರ್ಟ್ ಸಿ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಬ್ರಾಂಚ್ದು. ಓಕೆ, ಇದರಲ್ಲಿರುವಂಥ ಫಸ್ಟ್ ಕ್ವಶನ್, ಇನ್ ಎ ಶಂಟ್ ಜನರೇಟರ್ ದ ಟರ್ಮಿನಲ್ ವೋಲ್ಟೇಜ್ ಇಸ್ 200 ವೋಲ್ಟ್ಸ್, ಇಟ್ಸ್ ಶಂಟ್ ಫೀಲ್ಡ್ ರೆಸಿಸ್ಟೆನ್ಸ್ ಇಸ್ 50 ಓಮ್ ಆ್ಯಂಡ್ ಇಟ್ಸ್ ಸಪ್ಲೈಸ್ 20 ಆಮ್ಸ್ ಲೋಡ್ ಕರೆಂಟ್, ದೆನ್ ದ ಆರ್ಮೇಚರ್ ಕರೆಂಟ್ ಈಸ್ ಡ್ಯಾಶ್ ಆಮ್ಸ್. ಸೊ ಇದಕ್ಕೆ ಒಂದು ಜನರೇಟರ್ ಹೇಳಿದ್ದಾರೆ. ಸೊ ಈ ಜನರೇಟರ್ದು ಟರ್ಮಿನಲ್ ವೋಲ್ಟೇಜ್ 200 ವೋಲ್ಟ್ಸ್ ಅಂತ ಹೇಳಿದ್ದಾರೆ. ಸೊ ಇದಕ್ಕೊಂದು ಫೀಲ್ಡ್ ಶಂಟ್ ಫೀಲ್ಡ್ ವೈಂಡಿಂಗ್ ಕನೆಕ್ಟ್ ಆಗಿದೆ, ಇದ್ರದ್ದು 50 ಓಮ್ ರೆಸಿಸ್ಟೆನ್ಸ್ ಅಂತ ಹೇಳಿದ್ದಾರೆ. ಸೊ ಇದು ಲೋಡ್ ಕರೆಂಟ್ ಅಂದರೆ ಐ ಎಲ್ 20 ಆ್ಯಮ್ಸ್ ಅಂತ ಕೇಳಿದ್ದಾರೆ. ಸೊ ಐ ಎ ಎಷ್ಟು ಅಂತ ಕೇಳಿದ್ದಾರೆ. ಸೊ ಐ ಎಸ್ ಎಚ್ ನಮಗೆ ಗೊತ್ತು, ಐ ಎಸ್ ಎಚ್ ಈಸ್ ಈಕ್ವಲ್ ಟು ವಿ ಡಿವೈಡ್ ಬೈ ಆರ್ ಎಸ್ ಎಚ್. ಇದು ಆರ್ ಎಸ್ ಎಚ್, ಇದು ವಿ ಅಂದರೆ ಕೊಟ್ಟಿರೋದು ಗಿವನ್ 200 ವೋಲ್ಟ್ಸ್, ಡಿವೈಡ್ ಬೈ ಆರ್ ಎಸ್ ಎಚ್ ಅಂದರೆ 50 ಓಮ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಮಾಡಿದ್ರೆ 4 ಆ್ಯಮ್ಸ್ ಬರುತ್ತೆ. ಸೊ ಇಲ್ಲಿಗೆ 4 ಆ್ಯಮ್ಸ್ ಹಿಂಗೆ ಬರ್ತಾ ಇದೆ ಅಂದರೆ ಇಲ್ಲಿ 20 ಆ್ಯಮ್ಸ್ ಹೋಗ್ತಾ ಇದೆ ಅಂದರೆ ಐ ಎ ಈಸ್ ಈಕ್ವಲ್ ಟು ಐ ಎಸ್ ಎಚ್ ಪ್ಲಸ್ ಐ ಎಲ್. ಸೊ 24 ಆ್ಯಮ್ಸ್ ಬರುತ್ತೆ, 24 ಆ್ಯಮ್ಸ್. ಇದು ಫಸ್ಟ್ ಒನ್ ಆನ್ಸರ್. ಸೆಕೆಂಡ್ ಒನ್, ದ ರೇಷಿಯೋ ಆಫ್ ಇ ಬಿ ಬೈ ವಿ ಇನ್ ಎ ಡಿ ಸಿ ಮೋಟಾರ್ ಇಸ್ ದ ಇಂಡಿಕೇಶನ್ ಆಫ್ ಇಟ್ಸ್ ಎಫಿಷಿಯನ್ಸಿ. ಯಾವಾಗಲೂ ಬ್ಯಾಕ್ ಇ ಎಮ್ ಎಫ್ ಮತ್ತು ಟರ್ಮಿನಲ್ ವೋಲ್ಟೇಜ್. ಸೊ ಬ್ಯಾಕ್ ಇ ಎಮ್ ಎಫ್ ಯಾವಾಗಲೂ ಕಮ್ಮಿ ಇರುತ್ತೆ, ಇದಕ್ಕೆ ಕಂಪೇರ್ ಮಾಡಿದ್ರೆ. ಸೊ ಎಫಿಷಿಯನ್ಸಿ ಬರುತ್ತೆ. ಆ್ಯಸ್ ದ ಲೋಡ್ ಈಸ್ ಇನ್ಕ್ರೀಸ್ಡ್ ದ ಸ್ಪೀಡ್ ಆಫ್ ಡಿ ಸಿ ಶಂಟ್ ಮೋಟಾರ್. ಇದು ನಮಗೆ ಇದು ಐಡಿಯಲ್ ಲೋಡ್ ಈ ಥರ ಇದ್ರು ಕಾನ್ಸ್ಟೆಂಟ್ ಆಗಿದ್ರು ಕೂಡ ಲೋಡ್ ಇನ್ಕ್ರೀಸ್ ಮಾಡಿದಂಗೆ ಸ್ಲೈಟ್ಲಿ ರೆಡ್ಯೂಸ್ ಆಗುತ್ತೆ. ಸೊ ಸ್ಲೈಟ್ಲಿ ಇಟ್ ವಿಲ್ ರೆಡ್ಯೂಸ್. ಬೈ ಫ್ಲೆಕ್ಸ್ ಕಂಟ್ರೋಲ್ ಮೆಥಡ್ ಆಫ್ ಸ್ಪೀಡ್ ಕಂಟ್ರೋಲ್ ಆಫ್ ಎ ಡಿ ಸಿ ಶಂಟ್ ಮೋಟರ್ ವಿ ಕ್ಯಾನ್ ಒಪ್ಟೈನ್ ಸ್ಪೀಡ್. ಅಂದರೆ ಎರಡು ಟೈಪ್ ಆಫ್ ಸ್ಪೀಡ್ ಕಂಟ್ರೋಲ್ ಆಫ್ ಡಿ ಸಿ ಶಂಟ್ ಮೋಟರ್ ಇದೆ, ಒಂದು ಆರ್ಮೇಚರ್ ಕಂಟ್ರೋಲ್, ಇನ್ನೊಂದು ಫ್ಲೆಕ್ಸ್ ಕಂಟ್ರೋಲ್. ಫ್ಲೆಕ್ಸ್ ಕಂಟ್ರೋಲ್ ಮಾಡೋದ್ರಿಂದ ಯಾವಾಗಲೂ ನಮಗೆ ಅಬೌವ್ ದಿ ನಾರ್ಮಲ್ ಸ್ಪೀಡ್ ವ್ಯಾಲ್ಯೂ ಬರುತ್ತೆ. ಈಗ 1000 RPM ಇತ್ತು ಅಂದರೆ ಫ್ಲೆಕ್ಸ್ ಕಂಟ್ರೋಲ್ ಯೂಸ್ ಮಾಡಿದ್ರೆ 1100ವರೆಗೂ ನಾವು ಸ್ಪೀಡ್ನ ಇನ್ಕ್ರೀಸ್ ಮಾಡ್ಬೋದು. ಅದೇ ಆರ್ಮೇಚರ್ ಕಂಟ್ರೋಲ್ ಮಾಡಿದ್ರೆ ಬಿಲೋ ಆಗುತ್ತೆ. ಸೊ ಇದಕ್ಕೆ ಆನ್ಸರ್ ಅಬೌವ್ ದಿ ರೇಟ್ ನಾರ್ಮಲ್ ರೇಟೆಡ್ ಸ್ಪೀಡ್. ಓಕೆ, ಸ್ಟೆಪ್ಪರ್ ಮೋಟಾರ್ ಈಸ್ ಎ ಡ್ಯಾಶ್ ಡಿವೈಸ್. ಇದಕ್ಕೆ ಇಂಕ್ರಿಮೆಂಟಲ್ ಡಿವೈಸ್ ಅಂದರೆ ಸ್ಟೆಪ್ ಮೂವ್ ಆಗ್ತಾ ಹೋಗುತ್ತೆ. ನಾವು ವಿ ಕ್ಯಾನ್ ಕಂಟ್ರೋಲ್ ಬೈ ಈ ಸ್ಟೆಪ್. ದ ಆರ್ಮೇಚರ್ ರಿಯಾಕ್ಷನ್ ಇನ್ ಎ ಆಲ್ಟರ್ನೇಟರ್ ಪ್ರೈಮರಿಲಿ ಎಫೆಕ್ಟ್ಸ್ ಇದು ಜನರೇಟೆಡ್ ವೋಲ್ಟೇಜ್ ಪರ್ ಫೇಸ್. ಯಾಕೆಂದರೆ ಪರ್ ಫೇಸ್ ವ್ಯಾಲ್ಯೂ ಜನರೇಟೆಡ್ ವೋಲ್ಟೇಜ್ ಏನಿರುತ್ತೆ ಅದನ್ನು ಅದು ಡಿಕ್ರೀಸ್ ಮಾಡ್ತಾ ಹೋಗುತ್ತೆ ಅಥವಾ ಎಫೆಕ್ಟ್ ಕೊಡುತ್ತೆ. ಅಟ್ ಲೀಡಿಂಗ್ ಪವರ್ ಫ್ಯಾಕ್ಟರ್ ದ ಆರ್ಮೇಚರ್ ಫ್ಲೆಕ್ಸ್ ಇನ್ ಎ ಆಲ್ಟರ್ನೇಟರ್ ಡ್ಯಾಶ್ ದ ರೋಟರ್ ಫ್ಲೆಕ್ಸ್. ಇದಕ್ಕೆ ಏಡ್ಸ್ ಅಂದರೆ ಇದು ಹೆಚ್ಚಿಗೆ ಮಾಡ್ತಾ ಹೋಗುತ್ತೆ, ಆ್ಯಡ್ ಆಗ್ತಾ ಹೋಗುತ್ತೆ, ಆಪೋಸ್ ಆಗೋದಿಲ್ಲ, ಡಿಸ್ಟಾರ್ಟ್ ಆಗಲ್ಲ, ಡಸ್ ನಾಟ್ ಅಫೆಕ್ಟ್ ಆಗಲ್ಲ. ಅಂದರೆ ಇದಕ್ಕೆ ಹೆಚ್ಚಿಗೆ ಮಾಡ್ತಾ ಹೋಗುತ್ತೆ ಲೀಡಿಂಗ್ ಪವರ್ ಫ್ಯಾಕ್ಟರ್ ಇರೋದ್ರಿಂದ. ನೆಕ್ಸ್ಟ್ ಒನ್, ಕೀಪಿಂಗ್ ದ ಎಕ್ಸೈಟೇಷನ್ ಆಫ್ ಆಲ್ಟರ್ನೇಟರ್ ಕಾನ್ಸ್ಟೆಂಟ್ ಇಫ್ ಸ್ಟೀಮ್ ಸಪ್ಲೈ ಈಸ್ ಇನ್ಕ್ರೀಸ್ಡ್ ದೆನ್ ಇಟ್ ವಿಲ್ ಸಪ್ಲೈ ಡ್ಯಾಶ್ ಆಫ್ ದಿ ಲೋಡ್ ಜನರೇಟರ್ ಪೋರ್ಷನ್ ಆಫ್ ದಿ ಲೋಡ್. ಇನ್ ಪರ್ಫಾರ್ಮಿಂಗ್ ಶಾರ್ಟ್ ಸರ್ಕ್ಯೂಟ್ ಟೆಸ್ಟ್ ಆಫ್ ಎ ಟ್ರಾನ್ಸ್ಫಾರ್ಮರ್, ಶಾರ್ಟ್ ಸರ್ಕ್ಯೂಟ್ ಟೆಸ್ಟ್ನ ಹೇಗೆ ಮಾಡೋದು ಅಂತ. ಎಲ್ ವಿ ಸೈಡ್ ಈಸ್ ಯೂಶ್ವಲಿ ಶಾರ್ಟ್ ಸರ್ಕ್ಯೂಟ್ ಎಲ್ ವಿ ಸೈಡ್ನ ನಾವು ಶಾರ್ಟ್ ಸರ್ಕ್ಯೂಟ್ ಮಾಡ್ತೀವಿ. ಕಾರಣ ಏನು, ಎಚ್ ವಿ ಸೈಡ್ನ ಯಾಕೆ ಮಾಡೋದಿಲ್ಲ ಅಂದರೆ ಎಲ್ ವಿ ಸೈಡ್ ಮಾಡೋದ್ರಿಂದ ನಮಗೆ ಕರೆಂಟು ಜಾಸ್ತಿ ಕೊಡಬೇಕಾಗಿರುವಂಥ ಅವಶ್ಯಕತೆ ಇರೋಲ್ಲ. ಅದೇ ಎಚ್ ವಿ ಸೈಡ್ ಮಾಡಿದ್ರೆ ಹೈಯರ್ ವ್ಯಾಲ್ಯೂ ಆಫ್ ಕರೆಂಟ್ನ ನಾವು ಕೊಡಬೇಕಾಗುತ್ತೆ. ಸೆಕೆಂಡ್, ದ ನೋ ಲೋಡ್ ಪ್ರೈಮರಿ ಕರೆಂಟ್ ಐ ನಾಟ್ ಈಸ್ ಅಬೌಟ್ ಡ್ಯಾಶ್ ಆಫ್ ಫುಲ್ ಲೋಡ್ ಪ್ರೈಮರಿ ಕರೆಂಟ್. ಇದು 3-5% ಇರುತ್ತೆ. ಯಾವಾಗಲೂ ನೋ ಲೋಡ್ ಕರೆಂಟ್ ತುಂಬ ಕಮ್ಮಿ ಇರುತ್ತೆ ಅನ್ನೋದು ಇದರದ್ದು. ಓಕೆ, ದ ಮೋಸ್ಟ್ ಎಸೆನ್ಷಿಯಲ್ ಕಂಡೀಷನ್ ಫಾರ್ ಪ್ಯಾರಲಲ್ ಆಪರೇಷನ್ ಆಫ್ ಟೂ ಸಿಂಗಲ್ ಫೇಸ್ ಟ್ರಾನ್ಸ್ಫಾರ್ಮರ್ ಈಸ್ ದಟ್ ದೇ ಶುಡ್ ಹ್ಯಾವ್ ದ ಸೇಮ್ ಪೊಲಾರಿಟಿ. ಪೊಲಾರಿಟಿ ಯಾವಾಗಲೂ ಸೇಮ್ ಇರಬೇಕು, ದ ಮೋಸ್ಟ್ ಎಸೆನ್ಷಿಯಲ್. ಇವೆಲ್ಲ ಬೇಕು ನಮಗೆ, ಆದರೆ ಪೊಲಾರಿಟಿ ಸೇಮ್ ಇರಬೇಕು. ಇದೆಲ್ಲ ಸೇಮ್ ಇದ್ದು ಕೂಡ ಪೊಲಾರಿಟಿ ಏನಾದ್ರು ಚೇಂಜ್ ಆಯಿತು ಅಂದರೆ ಟ್ರಾನ್ಸ್ಫಾರ್ಮರ್ ಸುಟ್ಟೋಗುತ್ತೆ. ಸೊ ಇದರಲ್ಲಿ ಮೇಯ್ನ್ ಅದು ಮುಖ್ಯ. ನೆಕ್ಸ್ಟ್ ಒನ್, ಇನ್ ಎ ತ್ರೀ ಫೇಸ್ ಇಂಡಕ್ಷನ್ ಮೋಟರ್ ದ ರಿಲೇಟಿವ್ ಸ್ಪೀಡ್ ಆಫ್ ಸ್ಟೇಟರ್ ಫ್ಲೆಕ್ಸ್ ವಿತ್ ರೆಸ್ಪೆಕ್ಟ್ ಟು ರೋಟಾರ್ ಫ್ಲೆಕ್ಸೀಸ್. ಇದಕ್ಕೆ ಯಾವಾಗಲೂ 0 ಇರುತ್ತೆ, ಏಕೆಂದರೆ ರಿಲೇಟಿವ್ ಸ್ಪೀಡು ಯಾವಾಗಲೂ 0 ಇರುತ್ತೆ. ನೆಕ್ಸ್ಟ್, ಇನ್ ಎ ತ್ರೀ ಫೇಸ್ ಇಂಡಕ್ಷನ್ ಮೋಟರ್ ವಿತ್ ಸ್ಲಿಪ್ ಎಸ್ ವಿಲ್ ಹ್ಯಾವ್ ದ ರೋಟಾರ್ ಔಟ್ಪುಟ್ ಈಕ್ವಲ್ ಟು ಡ್ಯಾಶ್ ಟೈಮ್ ದ ರೋಟಾರ್ ಇನ್ಪುಟ್. ಇದು ರೋಟಾರ್ ಇನ್ಪುಟ್ ಮತ್ತು ಇದಕ್ಕೆ 1 - S, 1 - S ಅಂತ. ಈಗ P2 PC PM ಇಸ್ ಈಕ್ವಲ್ ಟು 1:S - 1-S ಅಂತ. ಸೊ ಇದು ರೋಟರ್ ಇನ್ಪುಟ್, ಇದು
ಕಾಪರ್ ಲಾಸ್, ರೋಟರ್ ಕಾಪರ್ ಲಾಸ್, ಇದು ಮೆಕ್ಯಾನಿಕಲ್ ಔಟ್ಪುಟ್. ಸೊ ಇದಕ್ಕೆ ಏನು ಕೇಳಿದ್ದಾರೆ, ರೋಟರ್ ಔಟ್ಪುಟ್ ಮತ್ತು ಇದು ಕೇಳಿದ್ದಾರೆ. ಸೊ 1 - s ಇದಕ್ಕೆ ಆನ್ಸರ್. ನೆಕ್ಸ್ಟ್ ಒನ್, ದ ರೇಷಿಯೋ ಆಫ್ n/ns ಇನ್ ಆ್ಯನ್ ಇಂಡಕ್ಷನ್ ಮೋಟರ್ ಈಸ್ ಇಟ್ಸ್ ರೋಟಾರ್ ಎಫಿಷಿಯನ್ಸಿ. ಎನ್ ಅಂದರೆ ರೋಟಾರ್ ಸ್ಪೀಡ್, ns ಅಂದರೆ ಸಿಂಕ್ರೋನಸ್ ಸ್ಪೀಡ್. ಸೊ ರೋಟಾರ್ ಎಫಿಷಿಯನ್ಸಿ ಇದಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್, ದ ಸ್ಪೀಡ್ ಆಫ್ ಸ್ಕ್ವಿರಲ್ ಕೇಜ್ ಇಂಡಕ್ಷನ್ ಮೋಟಾರ್ ಕೆನ್ ಬಿ ವೇರಿಡ್ ಬೈ. ಇದಕ್ಕೆ ಸ್ಪೀಡ್ ಆಫ್ ಸ್ಕ್ವಿರಲ್ ಕೇಜ್ ಇಂಡಕ್ಷನ್ ಮೋಟಾರ್ ಕೆನ್ ಬಿ ವೇರಿಡ್ ಬೈ, ಇದಕ್ಕೆ ಚೇಂಜಿಂಗ್ ದ ನಂಬರ್ ಆಫ್ ಪೋಲ್ಸ್. ಓಕೆ, ನಮಗೆ ಗೊತ್ತು ಎಫ್ ಈಸ್ ಈಕ್ವಲ್ ಟು PN/120. ಸೊ ಫ್ರೀಕ್ವೆನ್ಸಿ ಯೂಶ್ವಲಿ 50 Hz ಇರುತ್ತೆ. ಸೊ ಇದು ಕಾನ್ಸ್ಟೆಂಟ್ ಇರುತ್ತೆ. ಸ್ಪೀಡು ನಮಗೆ ಕಾನ್ಸ್ಟೆಂಟ್ ಆಗಿರೋಂಥ ಸ್ಪೀಡ್ ಬೇಕು ಅಂದರೆ, ಸೊ ನಮಗೆ ಒಂದೇ ಒಂದಿರೋದು ಚೇಂಜಿಂಗ್ ದ ನಂಬರ್ ಆಫ್ ಪೋಲ್ಸ್ನ ನಾವು ಇದರಿಂದ ಸ್ಪೀಡ್ನ ಚೇಂಜ್ ಮಾಡ್ಕೋಬೋದು. ಸೊ ಎನ್ ಈಸ್ ಈಕ್ವಲ್ ಟು 120 f/p. ಸೊ ಫ್ರೀಕ್ವೆನ್ಸಿ ಕಾನ್ಸ್ಟೆಂಟ್ ಇದೆ, ಇದು ಕಾನ್ಸ್ಟೆಂಟ್ ಇದೆ ಅಂದರೆ ಪೋಲ್ ಮಾತ್ರ ನಾವು ಚೇಂಜ್ ಮಾಡ್ಕೊಬೋದು. ಸೊ ಸ್ಪೀಡ್ನ ವೇರಿ ಮಾಡಬೇಕು ಅಂದರೆ ಪೋಲ್ಸ್ನ ಚೇಂಜ್ ಮಾಡಬೇಕು. ಸ್ಟಾರ್ಟಿಂಗ್ ಕರೆಂಟ್ ಆಫ್ ಸ್ಟಾರ್ ಡೆಲ್ಟಾ ಸ್ಟಾರ್ಟರ್ ಈಸ್ 1/√3. ದ ಸ್ಟಾರ್ಟಿಂಗ್ ಕರೆಂಟ್ ಆಫ್ ಸ್ಟಾರ್ ಡೆಲ್ಟಾ ಸ್ಟಾರ್ಟರ್ ಈಸ್ ಡ್ಯಾಶ್ ಟೈಮ್ಸ್ ISC. ಇದು 1/√3. ಯಾವಾಗಲೂ ಸ್ಟಾರ್ಟಿಂಗ್ ಕರೆಂಟು ರೆಡ್ಯೂಸ್ ಮಾಡೋದಕ್ಕೋಸ್ಕರ ಸ್ಟಾರಲ್ಲಿ ಸ್ಟಾರ್ಟ್ ಮಾಡಿ ಡೆಲ್ಟಾದಲ್ಲಿ ರನ್ ಮಾಡ್ತಾರೆ. ಸೊ ಅದಕ್ಕೆ ಸ್ಟಾರ್ ಡೆಲ್ಟಾ ಸ್ಟಾರ್ಟರ್ ಅಂತ ಕರಿತೀವಿ. ಸ್ಟಾರ್ಟಿಂಗ್ ಕರೆಂಟು ಇದರಲ್ಲಿ 1/√3 ಟೈಮ್ಸ್ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಒನ್, ಇನ್ ಎ ಡ್ಯಾಶ್ ಮೋಟಾರ್ ರೋಟರ್ ಫೀಲ್ಡ್ ಆ್ಯಂಡ್ ಸ್ಟೇಟರ್ ಫೀಲ್ಡ್ ರೊಟೇಟ್ ಅಟ್ ಸೇಮ್ ಸ್ಪೀಡ್. ಇದಕ್ಕೆ ಸಿಂಕ್ರೋನಸ್, ಅದಕ್ಕೆ ಸಿಂಕ್ರೋನಸ್ ಅಂತ ಕರಿತೀವಿ. ಸೊ ಅಸಿಂಕ್ರೋನಸ್ ಅಂದರೆ ಇವೆರಡೂ ಈಕ್ವಲ್ ಆಗಿರೋದಿಲ್ಲ. ವಿ ಕರ್ವ್ ಆಫ್ ಎ ಸಿಂಕ್ರೋನಸ್ ಮೋಟರ್ ಶೋಸ್ ದ ರಿಲೇಷನ್ ಬಿಟ್ವೀನ್. ಸೊ ವಿ ಕರ್ವ್ ಅಂತ ನಾವೇನು ಕರಿತೀವಿ, ಆ ವಿ ಕರ್ವು ಯಾವ ರಿಲೇಷನ್ಸ್ ತೋರಿಸುತ್ತೆ, ಇದು IF ಮತ್ತು IA, ಫೀಲ್ಡ್ ಕರೆಂಟ್ ವರ್ಸಸ್ ಆರ್ಮೇಚರ್ ಕರೆಂಟ್. ನೆಕ್ಸ್ಟ್ ಒನ್, ಎ ಮೂವಿಂಗ್ ಐರನ್ ಇನ್ಸ್ಟ್ರೂಮೆಂಟ್ ಹ್ಯಾಸ್ ಡ್ಯಾಶ್ ಸ್ಕೇಲ್. ಇದಕ್ಕೆ ಆನ್ಸರ್ ಸ್ಕ್ವೇರ್ಡ್ ಸ್ಕೇಲ್, ಅಂದರೆ ಮೂವಿಂಗ್ ಐರನ್. ಮೂವಿಂಗ್ ಕಾಯಿಲ್ ಯಾವಾಗಲೂ ಲೀನಿಯರ್ ಸ್ಕೇಲ್ ಇರುತ್ತೆ. ಸೊ ಮೂವಿಂಗ್ ಐರನ್ ಸ್ಕ್ವೇರ್ಡ್ ಸ್ಕೇಲ್. ಓಕೆ, ನೆಕ್ಸ್ಟ್ ಒನ್, ಟಾರ್ಕ್ ಟು ವೆಯ್ಟ್ ರೇಷಿಯೋ ಆಫ್ ಎನ್ ಇನ್ಸ್ಟ್ರೂಮೆಂಟ್ ಇಂಡಿಕೇಟ್ಸ್, ಇದ್ರದ್ದು ಸೆನ್ಸಿಟಿವಿಟಿ. ಯಾವಾಗಲೂ ಒಂದು ಮೂವಿಂಗ್ ಐರನ್ ಡಿಫ್ಲೆಕ್ಷನ್ ಆಗಬೇಕು ಅಂದರೆ ಒಂದು ಪಾಯಿಂಟರು, ಅದು ಎಷ್ಟು ವೆಯ್ಟ್ ಕಮ್ಮಿ ಇರುತ್ತೋ ಅಷ್ಟು ಡಿಫ್ಲೆಕ್ಷನ್ ಜಾಸ್ತಿ ಇರುತ್ತೆ. ಸೊ ಸೆನ್ಸಿಟಿವಿಟಿ ಇದ್ರದ್ದು ಜಾಸ್ತಿ ಇರುತ್ತೆ, ಅಂದರೆ ಕಮ್ಮಿ ಪ್ರಮಾಣವಾಗಿರುವಂಥ ಕರೆಂಟ್ ಆಗಿರಲಿ ವೋಲ್ಟೇಜ್ ಆಗಿರಲಿ ಇದ್ರೂ ಅದು ಚೆನ್ನಾಗಿ ತೋರಿಸುತ್ತೆ. ದ ಪ್ರೈಮರಿ ಕರೆಂಟ್ ಆಫ್ ಎ CT ಡಿಪೆಂಡ್ಸ್ ಆನ್, ಇದಕ್ಕೆ ಲೋಡ್ ಕರೆಂಟ್. ಪ್ರೈಮರಿ ಕರೆಂಟ್ ಆಫ್ ಎನ್ CT ಡಿಪೆಂಡ್ಸ್ ಆನ್ ಲೋಡ್ ಕರೆಂಟ್. ಲೋಡ್ ಕರೆಂಟಿಂದ ಅದು ಪ್ರೈಮರಿ ಕರೆಂಟು ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಒನ್, ಇನ್ ಎ 2 W meter ಮೆಥಡ್ ಆಫ್ ಮೆಜರಿಂಗ್ ಪವರ್, ಇಫ್ ಒನ್ ಆಫ್ ದಿ ವ್ಯಾಟ್ ಮೀಟರ್ ರೀಡ್ಸ್ 0, ದೆನ್ ದ ಪವರ್ ಫ್ಯಾಕ್ಟರ್ ಆಫ್ ದ ಸರ್ಕ್ಯೂಟ್ ಈಸ್ 0.5 lagging. 0.5 lagging ಆಗಿರುತ್ತೆ. 2 W meter ಮೆಥಡಲ್ಲಿ ಪವರ್ ಮೆಜರ್ಮೆಂಟ್ ಮಾಡಬೇಕಾದ್ರೆ ಆಗುವಂಥದ್ದು ಇದು. LVDT ಕೆನ್ ಬಿ ಆಲ್ಸೋ ಯೂಸ್ ಟು ಮೆಜರ್ ಡಿಸ್ಪ್ಲೇಸ್ಮೆಂಟ್. LVDTದು ಮೇನ್ ಡಿಸ್ಪ್ಲೇಸ್ಮೆಂಟ್. ಆ್ಯಂಡರ್ಸನ್ ಬ್ರಿಡ್ಜ್ ಈಸ್ ಯೂಸ್ಡ್ ಫಾರ್ ದ ಮೆಜರ್ಮೆಂಟ್ ಆಫ್ ಆ್ಯಂಡರ್ಸನ್ ಬ್ರಿಡ್ಜ್ ಇಂಡಕ್ಟೆನ್ಸ್. ಯಾವಾಗಲೂ ಇಂಡಕ್ಟೆನ್ಸ್ನ ಮೆಜರ್ ಮಾಡೋದಕ್ಕೆ ಆ್ಯಂಡರ್ಸನ್ ಬ್ರಿಡ್ಜ್ನ ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ಒನ್, ಇಫ್ ಮಾಡ್ಯುಲೇಷನ್ ಇಂಡೆಕ್ಸ್ m > 1, ದೆನ್ ಇಟ್ ಕಾಸಸ್ ಸೆವರ್ ಡಿಸ್ಟಾರ್ಷನ್ ಅಕ್ಕರ್ ಆಗುತ್ತೆ ಅಂತ. ನೆಕ್ಸ್ಟ್ ಒನ್, ಫೈಬರ್ ಆಕ್ಟಿವ್ ಕೇಬಲ್ ಯೂಸಸ್ ಡ್ಯಾಶ್ ಫಾರ್ ಟ್ರಾನ್ಸ್ಮಿಷನ್. ಇದಕ್ಕೆ ಲೈಟ್ ವೇವ್ಸ್ಗಳನ್ನ ಯೂಸ್ ಮಾಡ್ತಾರೆ ಟ್ರಾನ್ಸ್ಮಿಷನ್ ಮಾಡೋದಕ್ಕೆ. ಒಂದು ಫೈಬರ್ ಆಕ್ಟಿವ್ ಕೇಬಲ್ ಅಂದರೆ ಅದರೊಳಗಡೆ ಗ್ಲಾಸ್ ಇರುತ್ತೆ, ಆ ಗ್ಲಾಸ್ ಒಳಗಡೆ ಲೈಟ್ಗಳು 1010 ಅಂದರೆ ಆನು ಆಫ್ ಮಾಡೋದ್ರಿಂದ ಟ್ರಾನ್ಸ್ಮಿಟ್ ಆಗ್ತಾ ಹೋಗುತ್ತೆ. ಹಾಲೋ ಮೆಟಲ್ ಪೈಪ್ ವಿಚ್ ಕ್ಯಾರಿ ಮೈಕ್ರೋವೇವ್ ಈಸ್ ವೇವ್ ಗೈಡ್. ಇದಕ್ಕೆ ವೇವ್ ಗೈಡ್, ವೇವ್ ಗೈಡ್ ಅಂದರೆ ಈಗ ಒಂದು ಈ ಟೈಪು ಇತ್ತು ಅಂದರೆ ಇದರೊಳಗಡೆ ಖಾಲಿ ಇರುತ್ತೆ, ಬರೀ ಮಾತ್ರ ಇರುತ್ತೆ, ಯಾಕೆಂದರೆ ಕರೆಂಟು ಇಲ್ದ್ರಲ್ಲಿ ಮಾತ್ರ ರನ್ ಆಗುತ್ತೆ ಅನ್ನೋ ಥರ. ಕ್ಲಿಸ್ಟ್ರಾನ್ ಮೈಕ್ರೋವೇವ್ ಟ್ಯೂಬ್ ಈಸ್ ಹ್ಯಾವಿಂಗ್ ಡ್ಯಾಶ್ ಆ್ಯಂಡ್ ಡ್ಯಾಶ್ ಕ್ಯಾವಿಟಿ, ಇದಕ್ಕೆ ಬಂಚರ್ ಆ್ಯಂಡ್ ಕ್ಯಾಚರ್ ಕ್ಯಾವಿಟಿ. ಇದು ಕ್ಲಿಸ್ಟ್ರಾನ್ ಮೈಕ್ರೋವೇವ್ ಟ್ಯೂಬ್. ನೆಕ್ಸ್ಟ್ ಒನ್, ದ ಡೇಟಾ ರೇಟ್ ಆಫ್ ಫಾಸ್ಟ್ ಇಂಟರ್ನೆಟ್ ಈಸ್ 100 MB/s. ಓಕೆನಾ, MBPS. ಓಕೆ, ನೆಕ್ಸ್ಟ್ ಒನ್, ರಿಪೀಟರ್ ಆಪರೇಟರ್ಸ್ ಡ್ಯಾಶ್ ಲೇಯರ್ ಆಫ್ OSI ಮಾಡೆಲ್. OSI ಮಾಡೆಲ್ಲಿರುವಂಥ ಲೇಯರ್, ಡಿಫ್ರೆಂಟ್ ಲೇಯರ್ಸ್ಗಳಿದೆ, ಅದರಲ್ಲಿ ಎಷ್ಟನೇ ಲೇಯರಲ್ಲಿ ಇದು ರಿಪೀಟರ್ ಆಪರೇಟ್ ಆಗುತ್ತೆ, ಇದಕ್ಕೆ ಫಿಸಿಕಲ್ ಲೇಯರ್. ಓಕೆ, ವೆನ್ ದ ವಾಟರ್ ಈಸ್ ಬಿಲೋ ದ ಸೀ ಲೆವೆಲ್ ದೆನ್ ಇಟ್ ಈಸ್ ಕಾಲ್ಡ್ ಹೆಪ್ಟೈಡ್. ಹೆಪ್ಟೈಡ್ ಮತ್ತು ಹೆಪ್ಟೈಡ್ ಅಂತ ಇದೆ. ಸೊ ಹೆಪ್ಟೈಡ್ ಅಂದರೆ ಇದು ನಾರ್ಮಲ್, ಇದು ಸೀ ಲೆವೆಲ್ ಅಂತಂದರೆ ಬಿಲೋ ಇದ್ರೆ ಹೆಪ್ಟೈಡ್, ಎಬೋ ಇದ್ರೆ ಹೆಪ್ಟೈಡು. ಸೊ ಇಲ್ಲಿ ಹೆಪ್ಟೈಡ್. ನೆಕ್ಸ್ಟ್ ಒಂದು, ಬೇಸಿಕ್ ಫ್ಯೂಯಲ್ ಫಾರ್ ದ ಫ್ಯೂಯಲ್ ಸೆಲ್ ಈಸ್, ಇದಕ್ಕೆ ಹೈಡ್ರೋಜನ್. ಹೈಡ್ರೋಜನ್ನೇ ಮೇಯ್ನ್ ಬೇಸಿಕ್ ಫ್ಯೂಯಲ್ ಆಗಿರುತ್ತೆ ಫ್ಯೂಯಲ್ ಸೆಲ್ಗಳಿಗೆ. ಲೋಡ್ ಫ್ಯಾಕ್ಟರ್ ಈಸ್ ದ ರೇಷಿಯೋ ಆಫ್ ಆವರೇಜ್ ಡಿಮ್ಯಾಂಡ್ ಬೈ ಮ್ಯಾಕ್ಸಿಮಮ್ ಡಿಮ್ಯಾಂಡ್.
ಎ ಬೈ ಎಮ್ ಆವರೇಜ್ ಡಿಮ್ಯಾಂಡ್ ಬೈ ಮ್ಯಾಕ್ಸಿಮಮ್ ಡಿಮ್ಯಾಂಡ್. ನೆಕ್ಸ್ಟ್ ಒನ್, ಡ್ಯಾಶ್ ಸರ್ವ್ಸ್ ಆಸ್ ಎ ರೆಗ್ಯುಲೇಟಿಂಗ್ ರಿಸರ್ವೈರ್ ಸ್ಟೋರಿಂಗ್ ವಾಟರ್ ಟೆಂಪರಲಿ. ಇದಕ್ಕೆ ಫೋರ್ ಬೈ, ಇದು ಸರ್ಜ್ ಟ್ಯಾಂಕ್ ಅಂದರೆ ಇದು ಒಂಥರ ಎಮರ್ಜೆನ್ಸಿ ಎಕ್ಸಿಟ್ ಥರ ಓವರ್ ಫ್ಲೋನ ಅವಾಯ್ಡ್ ಮಾಡೋದಕ್ಕೆ. ಇದಕ್ಕೆ ಫೋರ್ ಬೈ ಆನ್ಸರ್ ಸರಿಯಾಗಿರೋದು. ನೆಕ್ಸ್ಟು, ಡೈವರ್ಸಿಟಿ ಫ್ಯಾಕ್ಟರ್ ಈಸ್ ಆಲ್ವೇಸ್ ಗ್ರೇಟರ್ ದೆನ್ ಒನ್, ಗ್ರೇಟರ್ ದೆನ್ ಒನ್ ಇರುತ್ತೆ. ನೆಕ್ಸ್ಟ್ ಒನ್, ಇನ್ ಎ ಆರ್ ಫೈರಿಂಗ್ ಸರ್ಕ್ಯೂಟ್ ದ ಫೈರಿಂಗ್ ಆ್ಯಂಗಲ್ ಕ್ಯಾನ್ ಬಿ ಕಂಟ್ರೋಲ್ಡ್ ಫ್ರಮ್, ಇದಕ್ಕೆ 0 to 90 degree. ಇದು 0 to 90 degree ಆರ್ ಫೈರಿಂಗ್ ಇದ್ದರೆ. ಸೊ 0 to 180 degree ಆರ್ ಸಿ ಫೈರಿಂಗ್ ಇದ್ದರೆ. ಸೊ ನೆಕ್ಸ್ಟ್ ಒನ್, ದ ಪವರ್ ಲೈನ್ ಡಿಸ್ಟರ್ಬೆನ್ಸ್ ಅಂಡರ್ ವೋಲ್ಟೇಜ್ ಈಸ್ ಆಲ್ಸೋ ಕಾಲ್ಡ್ ಬ್ರೌನ್ಔಟ್. ಡಿ ಸಿ ಟು ಡಿ ಸಿ ಕನ್ವರ್ಟರ್ ಈಸ್ ಆಲ್ಸೋ ಕಾಲ್ಡ್, ಇದಕ್ಕೆ ಚಾಪರ್ ಆನ್ಸರ್. ಸೊ ಇನ್ವರ್ಟರ್ ಅಂದರೆ ಡಿ ಸಿ ಟು ಎ ಸಿ ಕನ್ವರ್ಷನ್ಗೆ ಚಿಪ್ಪರ್ಸ್ ಅನ್ನೋದಿಲ್ಲ, ಕ್ಲಿಪ್ಪರ್ಸ್ ಮತ್ತು ಕ್ಲ್ಯಾಂಪರ್ಸ್ ಇದೆ, ಇದು ಚಿಪ್ಪರ್ಸ್ ಅನ್ನೋದಿಲ್ವೇ ಇಲ್ಲ. ನೆಕ್ಸ್ಟ್ ಸೈಕ್ಲೋ ಕನ್ವರ್ಟರ್, ಸೈಕ್ಲೋ ಕನ್ವರ್ಟರ್ಸ್ ಅಂದರೆ ಎ ಸಿ ಟು ಎ ಸಿನೇ ಇದು. ಸೊ ಇಲ್ಲಿ ಕೇಳಿದ್ರೆ ಡಿ ಸಿ ಟು ಡಿ ಸಿ, ಸೊ ಇದಕ್ಕೆ ಚಾಪರ್ಸ್. ನೆಕ್ಸ್ಟ್ ಒನ್, ಡಿ ಐ ಬೈ ಡಿ ಟಿ ಪ್ರೊಟೆಕ್ಷನ್ ಫಾರ್ ಥೈರಿಸ್ಟರ್ ಈಸ್ ಪ್ರೊವೈಡೆಡ್ ಬೈ. ಥೈರಿಸ್ಟರ್ ಅನ್ನೋದೊಂದು ಮೈ ಪವರ್ ಎಲೆಕ್ಟ್ರಾನಿಕ್ಸ್ ಒಂದು ಡಿವೈಸ್, ಇದನ್ನು ಇದರಲ್ಲಿ ಚೇಂಜ್ ಇನ್ ಕರೆಂಟ್ನ ಚೇನ್ ಇದು ಕಂಟ್ರೋಲ್ ಮಾಡೋದಕ್ಕೆ, ಪ್ರೊಟೆಕ್ಷನ್ ಮಾಡೋದಕ್ಕೆ ಇಂಡಕ್ಟೆನ್ಸ್ನ ಕೊಡ್ತಾರೆ. ಸೊ ಇಂಡಕ್ಟೆನ್ಸ್ ಅನ್ನೋದು ಇದ್ರ ಪ್ರಾಪರ್ಟಿನೇ ಅದು, ಚೇಂಜ್ ಇನ್ ದ ಅಪೋಸಿಷನ್ ಆಫ್ ಕರೆಂಟ್ ಅಲ್ವಾ. ಸೊ ವೇರಿಯೇಷನ್ ಆಫ್ ಕರೆಂಟ್ನ ಇದು ಅವಾಯ್ಡ್ ಮಾಡುತ್ತೆ. ನೆಕ್ಸ್ಟ್ ಒಂದು, ಸಿಂಗಲ್ ಫೇಸ್ ಹಾಫ್ ವೇವ್ ಕಂಟ್ರೋಲ್ಡ್ ರೆಕ್ಟಿಫೈಯರ್ ಯೂಸಸ್ ಡ್ಯಾಶ್ ಎ ಸಿ ಆರ್ಸ್, ಇದಕ್ಕೆ 2 ACRs. ಸಿಂಗಲ್ ಫೇಸ್ ನಮಗೆ ಗೊತ್ತಲ್ವ, 2 ACRs ಯೂಸ್ ಮಾಡ್ತಾರೆ. ಇದೇ ಥರ 2 ACRs ಯೂಸ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ತಾರೆ, ಒಂದು ಪಾಸಿಟಿವ್ ಆಫ್ ಸೈಕಲ್, ಇನ್ನೊಂದು ನೆಗೆಟಿವ್ ಆಫ್ ಸೈಕಲ್. ನೆಕ್ಸ್ಟು, ಫ್ಲೈ ಬ್ಯಾಕ್ ಕನ್ವರ್ಟರ್ ಈಸ್ ಅನ್ ಐಸೋಲೇಟೆಡ್ ಕನ್ವರ್ಟರ್ ವಿಚ್ ಈಸ್ ಬೇಸ್ಡ್ ಆನ್ ಡ್ಯಾಶ್ ಕನ್ವರ್ಟರ್ ಟು ಫ್ಲೋ, ಇದಕ್ಕೆ ಬಕ್ ಮತ್ತು ಬೂಸ್ಟ್, ಬಕ್ ಮತ್ತು ಬೂಸ್ಟ್. ಎ ಲೀನಿಯರ್ ರೆಗ್ಯುಲೇಟೆಡ್ ಪವರ್ ಸಪ್ಲೈ ಹ್ಯಾಸ್ ಡ್ಯಾಶ್ ಎಫಿಷಿಯನ್ಸಿ ಕಂಪೇರ್ಡ್ ಟು ಎಸ್ ಎಂ ಪಿ ಎಸ್, ಇದಕ್ಕೆ ಲೆಸ್. ಯಾಕೆಂದರೆ ಆರ್ ಪಿ ಎಸ್ ಅಂದರೆ ಇದರೊಳಗಡೆ ಇರೋವಂಥ ಸರ್ಕ್ಯೂಟ್ಗಳನ್ನು ಕಂಪೇರ್ ಮಾಡಿದ್ರೆ ಎಫಿಷಿಯೆಂಟಾಗಿ ಎಸ್ ಎಂ ಪಿ ಎಸ್ ವರ್ಕ್ ಆಗುತ್ತೆ, ಸ್ವಿಚ್ಡ್ ಮೋಡ್ ಪವರ್ ಸಪ್ಲೈ ಅಂತ. ಸೊ ಕಂಪ್ಯೂಟರ್ಗಳಲ್ಲೆಲ್ಲ ಇರೋದು ಇದೆ. ಸೊ ಇದು ಇದಕ್ಕೂ ಯಾಕೆಂದರೆ ಇದರಲ್ಲೆಲ್ಲ ಮಾಸ್ಫೆಟ್ಟು ಅದನ್ನೆಲ್ಲ ಯೂಸ್ ಮಾಡಿರ್ತಾರೆ. ಸೊ ಇದರಲ್ಲಿ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ, ಸೊ ಲಿ ಎಲ್ ಆರ್ ಪಿ ಎಸ್ಸು ಕಮ್ಮಿ ಇರುತ್ತೆ. ಸೈಕ್ಲೋ ಕನ್ವರ್ಟರ್ ಈಸ್ ಈಗ ಎ ಸಿ ಟು ಎ ಸಿ ಕನ್ವರ್ಟರ್ ವಿತೌಟ್ ಡಿ ಸಿ ಲಿಂಕ್, ಎ ಸಿ ಟು ಎ ಸಿ ಕನ್ವರ್ಟರ್ ವಿತೌಟ್ ಡಿ ಸಿ ಲಿಂಕ್. ನೆಕ್ಸ್ಟ್ ಒನ್, ಎ ಫುಲ್ಲಿ ಕಂಟ್ರೋಲ್ಡ್ ಕನ್ವರ್ಟರ್ ಈಸ್ ಯೂಸ್ಡ್ ಫಾರ್ ಡಿ ಸಿ ಮೋಟರ್ ಡ್ರೈವ್ಸ್. ಫುಲ್ಲಿ ಕಂಟ್ರೋಲ್ಡ್ ಕನ್ವರ್ಟರ್ನ ನಾವು ಡಿ ಸಿ ಮೋಟರ್ ಡ್ರೈವಲ್ಲಿ ಯೂಸ್ ಮಾಡ್ತೀವಿ. ಎ ಡ್ಯಾಶ್ ಸರ್ಕ್ಯುಲೇಟ್ಸ್ ಎನರ್ಜಿ ಸ್ಟೋರ್ಡ್ ಇನ್ ಲೋಡ್ ಇಂಡಕ್ಟೆನ್ಸ್ ಇನ್ ಟು ಲೋಡ್ ಇಟ್ ಸೆಲ್ಫ್ ಫ್ರೀ ವೀಲಿಂಗ್ ಡಯೋಡ್. ಫ್ರೀ ವೀಲಿಂಗ್ ಡಯೋಡ್ ಅನ್ನೋದು ಇವೊಂದು ಇಂಡಕ್ಟರ್ ಇರುತ್ತೆ ಅಥವಾ ಒಂದು ಮೋಟರ್ ಇರುತ್ತೆ ಅಂದರೆ ಪಾಸಿಟಿವಲ್ಲಿ ಇದು ಚಾರ್ಜ್ ಆಗಿರುತ್ತೆ. ಸೊ ಅದನ್ನು ನೆಗೆಟಿವ್ ಆಫ್ ಸೈಕಲಲ್ಲಿ ಇದು ಫ್ರೀ ವೀಲಿಂಗ್ ಡಯೋಡಲ್ಲಿ ಡಿಸಿಪೇಟ್ ಮಾಡುತ್ತೆ ಹೀಟ್ ಅಥವಾ ಎನರ್ಜಿನ. ಸೊ ದ ಫಿನಾಮಿನನ್ ಆಫ್ ಕರೆಂಟ್ ಇಂಟರಪ್ಷನ್ ಬಿಫೋರ್ ನ್ಯಾಚುರಲ್ ಕರೆಂಟ್ ಝೀರೋ ಈಸ್ ಕರೆಂಟ್ ಚಾಪಿಂಗ್, ಇದಕ್ಕೆ ಕರೆಂಟ್ ಚಾಪಿಂಗ್ ಅಂತ ಕರಿತೀವಿ. ಫಿನಾಮಿನ ಆಫ್ ಕರೆಂಟ್ ಇಂಟರಪ್ಷನ್ ಬಿಫೋರ್ ನ್ಯಾಚುರಲ್ ಅಂದರೆ ಒಂದು ಎ ಸಿ ವಿಯವ್ದು ನ್ಯಾಚುರಲ್ ಕರೆಂಟ್ ಝೀರೋ ಬಂದಾಗ ಅದನ್ನು ಆಫ್ ಮಾಡೋದ್ರ ಬದಲು ಸರ್ಕ್ಯೂಟ್ ಬ್ರೇಕರಲ್ಲಿ ಈ ಟರ್ಮು ಬರುತ್ತೆ. ಸೊ ಅದನ್ನು ಇಂಟರಪ್ಷನ್ ಮಾಡೋದಕ್ಕೆ ಕರೆಂಟ್ ಚಾಪಿಂಗ್ ಅಂತ ಕರಿತೀವಿ. ಇಫ್ ದ ಲೆಂತ್ ಆಫ್ ದ ಆರ್ಕ್ ಇನ್ಕ್ರೀಸಸ್ ಇಟ್ಸ್ ರೆಸಿಸ್ಟೆನ್ಸ್. ಈಗ ಎರಡು ಎಲೆಕ್ಟ್ರೋಡ್ ಇರುತ್ತೆ, ಸೊ ಎಲೆಕ್ಟ್ರೋಡ್ ನಡುವೆ ಆರ್ಕು ಇನ್ಕ್ರೀಸ್ ಆಗ್ತಾ ಹೋಗಿದೆ ಅಂದರೆ ರೆಸಿಸ್ಟೆನ್ಸ್ ಏನಾಗುತ್ತೆ, ರೆಸಿಸ್ಟೆನ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ, ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಸೊ ಎರಡು ಎಲೆಕ್ಟ್ರೋಡ್ಗಳನ್ನ ನಾವು ದೂರ ಮಾಡ್ತಿದ್ದೀವಿ ಅಂದರೆ ರೆಸಿಸ್ಟೆನ್ಸ್ ಅದರದ್ದು ಇನ್ಕ್ರೀಸ್ ಆಗುತ್ತೆ. ಎ ರಿಲೇ ಪರ್ಫಾರ್ಮ್ಸ್ ದ ಫಂಕ್ಷನ್ ಆಫ್ ಫಾಲ್ಟ್ ಡಿಟೆಕ್ಷನ್. ಯಾವಾಗಲೂ ರಿಲೇ ಫಾಲ್ಟ್ನ ಡಿಟೆಕ್ಟ್ ಮಾಡುತ್ತೆ, ಎಲ್ಲಿ ಫಾಲ್ಟ್ ಆಯಿತು ಅಂತ. ಅದನ್ನು ಆ ಸಿಗ್ನಲ್ನ, ಟ್ರಿಪ್ ಸಿಗ್ನಲ್ನ ಸರ್ಕ್ಯೂಟ್ ಬ್ರೇಕರಿಗೆ ಕೊಡುತ್ತೆ, ಆವಾಗ ಸರ್ಕ್ಯೂಟ್ ಬ್ರೇಕರ್ ಆಪರೇಟ್ ಆಗುತ್ತೆ. ನೆಕ್ಸ್ಟ್ ಒನ್, ಬುಕಾಸ್ ರಿಲೇ ಈಸ್ ಎ ಡ್ಯಾಶ್ ರಿಲೇ ಗ್ಯಾಸ್ ಆಕ್ಚುಯೇಟೆಡ್ ರಿಲೇ. ಇದರಲ್ಲಿ ಬುಕಾಸ್ ರಿಲೇ ಅಂದರೆ ಎರಡು ಟೈಪ್ ಫಾಲ್ಟ್ನ ಇದು ಮಾಡುತ್ತೆ, ಒಂದು ಮೈನರ್ ಫಾಲ್ಟ್, ಒಂದು ಮೇಜರ್ ಫಾಲ್ಟ್. ಮೈನರ್ ಫಾಲ್ಟ್ ಇದ್ದಾಗ ಅಲಾರಾಮ್ ಕೊಡುತ್ತೆ, ಆಮೇಲೆ ಮೇಜರ್ ಫಾಲ್ಟ್ ಆಯಿತು ಅಂದರೆ ಇದು ಆಟೋಮೆಟಿಕಲಿ ಟ್ರಿಪ್ ಮಾಡುತ್ತೆ. ಸೊ ಇದೊಂದು ಗ್ಯಾಸ್ ಆಕ್ಚುಯೇಟೆಡ್ ರಿಲೇ. ನೆಕ್ಸ್ಟ್ ಒನ್, ಸ್ಪೀಡ್ ಟೈಮ್ ಕರ್ವ್ ಆಫ್ ಎ ಮೈನ್ ಲೈನ್ ಸರ್ವಿಸ್ ಕ್ಯಾನ್ ಬಿ ಅಪ್ರಾಕ್ಸಿಮೇಟೆಡ್ ಆಸ್ ಡ್ಯಾಶ್ ಕರ್ವ್, ಇದಕ್ಕೆ ಟ್ರಿಪಿಝಾಯ್ಡಲ್ ಕೆ ಟ್ರಿಪಿಝಾಯ್ಡಲ್ ಕರ್ವ್ ಆಗಿ ಇದು ಸ್ಪೀಡ್ ಟೈಮ್ ಕರ್ವ್ ಅಂತ ಇರುತ್ತೆ. ಸೊ ಇದು ಒಂಥ ಅಂದರೆ ಈಗ 50 questions ಮಾಡಿದ್ದೀವಿ, ಇನ್ನು 50 questions ನೆಕ್ಸ್ಟ್ ವೀಡಿಯೋದಲ್ಲಿ ಇಲ್ಲಿ ಕಾಣ್ತಿರೋ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀವಿ. ಓಕೆ, ಧನ್ಯವಾದಗಳು.